ವಿಲೋ ಮರ ಕೇವಲ ಒಂದು ಮರವಲ್ಲ, ಅದು ಪೋಷಕಾಂಶಗಳ ಗಣಿ ಮತ್ತು ನೈಸರ್ಗಿಕ ಬೆಳವಣಿಗೆಯ ಪ್ರಚೋದಕವಾಗಿ ಕೆಲಸ ಮಾಡುತ್ತದೆ. ರೈತರು ಇದನ್ನು ನೈಸರ್ಗಿಕ ಗೊಬ್ಬರ ಅಥವಾ ಬೇರು ಬಿಡಿಸುವ ಸಂಜೀವಿನಿ ಎಂದು ಕರೆಯುತ್ತಾರೆ. ವಿಲೋ ಮರ ಹೇಗೆ ಗೊಬ್ಬರದಂತೆ ಮತ್ತು ಕೃಷಿಗೆ ಸಹಕಾರಿಯಾಗಿ ವರ್ತಿಸುತ್ತದೆ ಎಂಬ ಸಂಪೂರ್ಣ ಮಾಹಿತಿ ಇಲ್ಲಿದೆ. ವಿಲೋ ಮರದ ರೆಂಬೆಗಳಲ್ಲಿ ಇಂಡೋಲ್ 3 ಬ್ಯೂಟರಿಕ್ ಆಸಿಡ್ ಮತ್ತು ಸಾಲಿಸಿಲಿಕ್ ಆಸಿಡ್ ಸಮೃದ್ಧವಾಗಿರುತ್ತದೆ. ಈ ಮರದ ಎಳೆಯ ರೆಂಬೆಗಳನ್ನು ನೀರಿನಲ್ಲಿ ನೆನೆಸಿ ಮಾಡಿದ ದ್ರಾವಣವು ಸಸ್ಯಗಳಲ್ಲಿ ಬೇಗನೆ ಬೇರು ಬರಲು ಸಹಾಯ ಮಾಡುತ್ತದೆ. ಕಸಿ ಮಾಡುವಾಗ ಅಥವಾ ಹೊಸ ಸಸಿಗಳನ್ನು ನೆಡುವಾಗ ಈ ದ್ರಾವಣ ಬಳಸಿದರೆ ಸಸಿಗಳು ಸಾಯುವ ಸಾಧ್ಯತೆ ಕಡಿಮೆ. ಸ್ಯಾಲಿಸಿಲಿಕ್ ಆಸಿಡ್ನ ಶಕ್ತಿ. ನಾವೆಲ್ಲರೂ ತಲೆನೋವಿಗೆ ಬಳಸುವ ಆಸ್ಪಿರಿನ್ ಮಾತ್ರೆಗೆ ಮೂಲವೇ ಈ ವಿಲೋ ಮರ. ಸಸ್ಯಗಳಲ್ಲಿ ಇದು ತುಂಬಾ ಚೆನ್ನಾಗಿ ವರ್ತಿಸುತ್ತವೆ. ಸಸ್ಯಗಳಿಗೆ ಬ್ಯಾಕ್ಟೀರಿಯಾ ಅಥವಾ ಶಿಲೀಂಧ್ರಗಳ ವಿರುದ್ಧ ಹೋರಾಡುವ ಶಕ್ತಿಯನ್ನ ನೀಡುತ್ತದೆ ಮತ್ತು ಅತಿಯಾದ ಚಳಿಯ ಸಂದರ್ಭದಲ್ಲಿ ಸಸ್ಯಗಳು ಬಾಡಿ ಹೋಗದಂತೆ ತಡೆಯಲು ಇದು ಸಹಕಾರಿಯಾಗುತ್ತದೆ. ಮಣ್ಣಿನ ಸುಧಾರಣೆ ಮತ್ತು ಹಸಿರು ಗೊಬ್ಬರ. ವಿಲೋ ಮರದ ಎಲೆಗಳು ಬೇಗನೆ ಕೊಳೆಯುತ್ತವೆ. ಇವುಗಳಲ್ಲಿ ಸಾರಜನಕಾಂಶ ಚೆನ್ನಾಗಿ ಇರುವುದರಿಂದ ಇವುಗಳನ್ನು ಮಣ್ಣಿನಲ್ಲಿ ಬೆರೆಸಿದರೆ ಮಣ್ಣಿನ ಫಲವತ್ತತೆ ಹೆಚ್ಚುತ್ತದೆ. ಈ ಮರದ ಬೇರುಗಳು ಜಾಲದಂತೆ ಹರಡುವುದರಿಂದ ನದಿ ದಂಡೆಗಳಲ್ಲಿ ಅಥವಾ ಇಳಿಜಾರು ಪ್ರದೇಶಗಳಲ್ಲಿ ಮಣ್ಣು ಕೊಚ್ಚಿ ಹೋಗದಂತೆ ತಡೆ ಹಿಡಿಯುತ್ತದೆ. ವಿಲೋ ಮರವು ಮಣ್ಣಿನಲ್ಲಿರುವ ವಿಷಕಾರಿ ಅಂಶಗಳನ್ನು ಹೆವಿ ಮೆಟಲ್ಸ್ ಹೀರಿಕೊಳ್ಳುವ ಸಾಮರ್ಥ್ಯ ಹೊಂದಿದೆ. ಕೆಟ್ಟ ನೀರು ಅಥವಾ ಕಲುಷಿತಗೊಂಡ ಮಣ್ಣನ್ನು ಶುದ್ಧೀಕರಿಸಲು ಇದು ಕೃಷಿ ಭೂಮಿಯ ಸುತ್ತ ನೆಡಲಾಗುತ್ತದೆ. ವಿಲೋ ನೀರನ್ನು ತಯಾರಿಸುವುದು ಹೇಗೆ? ನೀವು ಮನೆಯಲ್ಲೇ ಅಥವಾ ತೋಟದಲ್ಲಿ ಇದನ್ನು ಗೊಬ್ಬರದಂತೆ ಬಳಸಲು ಈ ಕೆಳಗಿನ ಹಂತಗಳನ್ನು ಅನುಸರಿಸಿ. ವಿಲೋ ಮರದ ಎಳೆಯ ಹಸಿರು ಬಣ್ಣದ ರೆಂಬೆಗಳನ್ನು ಪೆನ್ಸಿಲ್ ಗಾತ್ರದಷ್ಟು ಆರಿಸಿಕೊಳ್ಳಬೇಕು. ಕತ್ತರಿಸುವುದು. ಎಲೆಗಳನ್ನು ತೆಗೆದು ರೆಂಬೆಗಳನ್ನು 1-2 ಇಂಚು ಉದ್ದಕ್ಕೆ ಕತ್ತರಿಸಬೇಕು. ಈ ಚೂರುಗಳನ್ನು ಒಂದು ಪಾತ್ರೆಯಲ್ಲಿ ಹಾಕಿ ಕುದಿಯುವ ನೀರನ್ನು ಸುರಿಯಿರಿ. 24 ಗಂಟೆಗಳ ಕಾಲ ಹಾಗೆಯೇ ಬಿಡಿ. ಈ ನೀರನ್ನು ಸೋಸಿಕೊಂಡು ಇದನ್ನು ಹೊಸದಾಗಿ ನೆಡುವ ಸಸಿಗಳಿಗೆ ಹಾಕಬಹುದು ಅಥವಾ ಬೀಜೋಪಚಾರಕ್ಕೆ ಬಳಸಬಹುದು. ಮಾರುಕಟ್ಟೆಯಲ್ಲಿ ಸಿಗುವ ದುಬಾರಿ ಬೇರು ವರ್ಧಕ ಅಗತ್ಯವಿರುವುದಿಲ್ಲ. ಕೃಷಿಯಲ್ಲಿ ಇದರ ಪ್ರಮುಖ ಲಾಭಗಳೆಂದರೆ ಮಾರುಕಟ್ಟೆಯಲ್ಲಿ ಸಿಗುವ ದುಬಾರಿ ಬೇರು ವರ್ಧಕಗಳ ಅಗತ್ಯವಿಲ್ಲ. ಇದು ಸಂಪೂರ್ಣವಾಗಿ ನೈಸರ್ಗಿಕ ಮತ್ತು ಪರಿಸರ ಸ್ನೇಹಿ. ಶೀಘ್ರ ಬೆಳವಣಿಗೆ. ಸಸ್ಯಗಳು ರೋಗಮುಕ್ತವಾಗಿ ವೇಗವಾಗಿ ಬೆಳೆಯುತ್ತವೆ. ವಿಲೋ ಮರವು ತೇವಾಂಶವಿರುವ ಪ್ರದೇಶಗಳಲ್ಲಿ ಚೆನ್ನಾಗಿ ಬೆಳೆಯುತ್ತದೆ. ನಮ್ಮ ಜಮೀನಿನಲ್ಲಿ ನೀರಿನ ಆಶ್ರಯವಿದ್ದರೆ ಇದನ್ನು ಸುಲಭವಾಗಿ ಬೆಳೆಸಬಹುದು.